वो भी वो पार्टी बैन कर सकता है, बोल के बोल सकता है ना, वो सही नहीं है। अगर हम लोग गलत किया है तो एक्शन है ना, दूसरी पॉलिटिकल पार्टी गलत किए तो भी एक्शन है। इसलिए बैन की बात है ना वो थोड़ा नाटक है, उसमें ऐसा कुछ नहीं, क्योंकि हम लोग इलेक्शन कमीशन में रजिस्टर किए पार्टी है, हम लोग कानूनी तौर पर हम काम कर रहे हैं। वो इलेक्शन कमीशन भी, चीफ इलेक्शन कमीशन खुद डिक्लेयर किया है ये लोग कानूनी तौर पर काम कर रहे हैं। ऐसे पॉलिटिकल पार्टी को बैन करना बोले तो क्या है पता नहीं, ऐसे लोगों की सोच क्या है, उससे काम तो नहीं चलेगा, हम लोग को केयर भी नहीं करते। सर रियासत कर्नाटक में 16 हल्कों में आपकी पार्टी के उम्मीदवार हैं, जैसे कि यहाँ पे अब्दुल मजीद साहब, तो आपने क्या लगा सर 16 हल्कों में आप अवाम के करीब गए, क्या रेस्पॉन्स क्या है सर? रेस्पॉन्स क्या है, तो रेस्पॉन्स अच्छा रेस्पॉन्स है, क्योंकि एक साइड में बीजेपी जितनी प्रॉब्लम कर रहे हैं ये प्रॉब्लम सोल्व करने के लिए कांग्रेस काफी नहीं है, बोल के सभी को पता है, सभी को पता है, क्योंकि ये काम कांग्रेस से नहीं होगा, क्योंकि कांग्रेस सारे इश्यू को एड्रेस करने के लिए रेडी नहीं, जितने इश्यू हमारे सामने आ रहा है इश्यू को एड्रेस करना कांग्रेस से नहीं होगा, उनकी एक सोच है। और दूसरी पॉलिटिकल पार्टी की हालात पे ऐसा है जैसे जेडीएस, इसलिए लोग हमारे ऊपर जरा ध्यान दे रहे हैं, ये लोग कुछ करेगा, क्योंकि हम लोग लास्ट कितने काम किया है वो जनता के सामने, इसलिए इस बार हमें उम्मीद है, क्योंकि रेस्पॉन्स अच्छा है, लोगों के रेस्पॉन्स अच्छा है, इसलिए हमें उम्मीद है, रेस्पॉन्स अच्छा मिल रहा है हर जगह। हम ऐसा बोलेंगे तो हम 60 में भी उम्मीद करते हैं, हम लोग एक जगह पे उम्मीद है दूसरी जगह पे बोल के नहीं, हम लोग 60 जगह पे भी जीतने की कोशिश कर रहे हैं उम्मीद के साथ। He said that they had entered into an agreement with the Congress to field the weaker candidates in some constituencies so that SDP can. But finally, they did not follow the agreement and thus they cheated the SDP. So, does it not mean that SDP is in alliance with the Congress? Sir, I have a question for you. My question is, सर क्या आपका दावा, जहां तक आप कह रहे हैं कि विधानसभा में आपके 16 हल्कों में इस बार दावा एमएलए स्कूल आपका एक दावा है, सर मेरा सवाल यह है कि क्या एसडीपी ऐसा अल्टरनेट पार्टी बनेगी जो लोग उम्मीद कर रहे हैं, ऐसे अल्टरनेट बनेगी? जरूर जरूर, ये देश में, ये हम लोग जज्बा से नहीं बोल रहे, जरूर ये देश में बीजेपी के खिलाफ सिर्फ एक ही पॉलिटिकल पार्टी रहेगा वहां, क्योंकि बाकी सभी पॉलिटिकल पार्टियां भी क्या कर रहे हैं, वो लोग सिर्फ इलेक्शन के टाइम में आके कंटेस्ट कर रहे हैं, कुछ लोग हारेंगे कुछ लोग जीतेंगे, जीतने के बाद वो लोग बीजेपी में जाएंगे, फिर वहां पर टिकट नहीं मिले तो इलेक्शन में यहाँ आएंगे, फिर सभी लोग कोशिश करके उनको जिताने के लिए फिर वो लोग जाए, क्या तमाशा, कितने साल ये होगा, इसलिए सभी को पता है। लेकिन बाकी पॉलिटिकल पार्टी जो थोड़ा सा पुराने पॉलिटिकल पार्टी है, हमारे नए पार्टी है, इसलिए पुराने लोगों को एक सोच है उससे होगा का या नहीं, लेकिन न्यू जनरेशन है, यूथ है, ये सभी हमें सपोर्ट कर रहे हैं, ये आजकल वो लोग बुजुर्ग होगा, बाकी न्यू जनरेशन भी हमारे साथ है, तो सभी लोग बीजेपी को रोकता है तो फिर हमारे साथ, उसके अलावा कोई हार करने की नहीं होगा, अगर होना है तो ये सभी पॉलिटिकल पार्टी अपने एजेंडे को रीडिफेंड करना पड़ेगा, ये तो अलग बात है, नहीं है तो ऐसे ही जा रहे हो, कोई अल्टरनेटिव किसी पॉलिटिकल पार्टी को नहीं, वो पक्का है। सर उनका पहला आंसर दीजिए।
2018 ಚುನಾವಣೆ ಬಗ್ಗೆ ಒಂದು ಪ್ರಶ್ನೆ ಯಾವುದೇ ಪಕ್ಷದೊಂದಿಗೆ ಅಲೈನ್ಸ್ ಮಾಡಿಲ್ಲ ಯಾವುದೇ ಪಕ್ಷದೊಂದಿಗೆ ಅಲೈನ್ಸ್ ಮಾಡದೆ ನಾವು ನಮ್ಮ ಸೀಮಿತವಾದ ಸಂದರ್ಭದಲ್ಲಿ ನಮಗೆ ಒಂದು ಉತ್ತಮ ಆಡಳಿತ ಬರಬೇಕು ಗವರ್ನಮೆಂಟಲ್ ಆಡಳಿತ ಬರಬೇಕು ಅನ್ನೋ ಕಾರಣಕ್ಕೆ ನಾವು ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಯಾಂಡಿಡೇಟ್ ಯಾವುದೇ ಒಂದು ಪಾರ್ಟಿಯಲ್ಲಿ ನಾವು ಸೀಮಿತರಾಗಿದ್ದೇವೆ ಬೇರೆ ಬೇರೆ ಕಡೆ ಯಾರು ಉತ್ತಮ ಕ್ಯಾಂಡಿಡೇಟ್ ಇದ್ದಾರೆ ಯಾರು ಸ್ವಲ್ಪ ಇದರಲ್ಲಿ ಪ್ರಾಮಾಣಿಕರಿದ್ದಾರೆ ಅಂತ ಅವರಿಗೆ ಪಕ್ಷಭೇದ ಮತ್ತು ಮಾಡಿದ್ವಿ ಕೆಲವು ಕಡೆ ನಾವು ಬಹುಜನ ಸಮಾಜ ಪಾರ್ಟಿ ಮಾಡಿದ್ವಿ ಕೆಲವು ಕಡೆ ನಾವು ಟಿಡಿಎಸ್ ಸಪೋರ್ಟ್ ಮಾಡಿದ್ವಿ ಕೆಲವು ಕಡೆ ಕಾಂಗ್ರೆಸ್ ಇಂಡಿಪೆಂಡೆಂಟ್ ಕೂಡ ನಾವು ಮಾಡಿದ್ವಿ ಆ ರೀತಿಯಾದಂತಹ ಒಂದು ಅಲೈನ್ಸ್ ನಮ್ದು ಆಗ್ರಹವಾಗಿರಲಿಲ್ಲ ಈ ಬಾರಿನೂ ನಮ್ದು ಅಲೈನ್ಸ್ ಈಗ ಒಂದು ಕಡೆಯಲ್ಲಿ ಈಗಾಗಲೇ ಹೇಳಿದಾಗ ಒಂದು ಕಡೆ ಬಿಜೆಪಿಯ ಆಡಳಿತವನ್ನ ಈ ರಾಜ್ಯ ನೋಡಿದೆ ಆಕ್ಚುಲಿ ಕಳೆದ ಚುನಾವಣೆ 2018 ಚುನಾವಣೆಯಲ್ಲಿ ಯಾರಿಗೂ ಕೂಡ ಜನಾದೇಶ ಕೊಟ್ಟಿರಲಿಲ್ಲ ಬಿಜೆಪಿಗೆ ಜನಾದೇಶ ಕೊಟ್ಟಿರಲಿಲ್ಲ ಆದ್ರೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಬಂತು ಆದ್ರೆ ಕಾಂಗ್ರೆಸ್ನ 14 ಎಂಎಲ್ಎಗಳು ಮತ್ತು ಜೆಡಿಎಸ್ನ 3 ಎಂಎಲ್ಎಗಳು ಬರದ ಕಾರಣ ಬಿಜೆಪಿ ಅಂದ್ರೆ ವಾಮ ಮಾರ್ಗದಿಂದ ಬಿಜೆಪಿ ಆಡಳಿತ ವಾಮಮಾರ್ಗದಿಂದ ಬಿಜೆಪಿ ಆಡಳಿತಕ್ಕೆ ಬಂದರೂ ಕೂಡ ಇಲ್ಲಿ ಅತ್ಯಂತ ಕೆಟ್ಟ ಮತ್ತು ಭ್ರಷ್ಟ ಇತಿಹಾಸದಲ್ಲಿ ಅತ್ಯಂತ ಭ್ರಷ್ಟ ಮತ್ತು ಕೆಟ್ಟ ಕೋಮುವಾದಿ ಘಟನೆಗಳು ಈ ಪೀರಿಯಡ್ನಲ್ಲಿ ಉಂಟಾದವು ಅಂದ್ರೆ ಕೇವಲ ಧರ್ಮದ ವಿಚಾರಗಳನ್ನು ಎತ್ತಿಕೊಂಡದ್ದು ಹಲಾಲ್ ಇರ್ಬೋದು ಹಿಜಾಬ್ ಇರ್ಬೋದು ಸೋಷಿಯಲ್ ಬಾಯ್ಕಾಟ್ ಇರ್ಬೋದು ಈ ರೀತಿಯಾದಂತಹ ವಿಷಯಗಳನ್ನ ಅಂದ್ರೆ ಜನಸಾಮಾನ್ಯರಿಗೆ ಯಾವುದೇ ಪ್ರಯೋಜನವಿಲ್ಲದ ಒಂದು ರೀತಿಯ ಕೋಮು ವಿದ್ವೇಷ ಉಂಟು ಮಾಡುವಂತಹ ವಿಚಾರಗಳನ್ನೇ ಇಲ್ಲಿ ಎತ್ತಿಕೊಂಡು ಮತ್ತು 40% ಕಮಿಷನ್ ಇಡೀ ಕರ್ನಾಟಕದ ಇತಿಹಾಸದಲ್ಲೇ ಮೊಟ್ಟಮೊದಲ ಬಾರಿಗೆ 40% ಒಂದು ಆರೋಪ ಬಂತು ಅದು ಅಧಿಕೃತ ಗುತ್ತಿಗೆದಾರರ ಸಂಘದಿಂದ ಬಂತು ಮುಖ್ಯಮಂತ್ರಿ ಪ್ರಧಾನಮಂತ್ರಿಗೆ ಪತ್ರ ಬಂದರು ಪ್ರಧಾನಮಂತ್ರಿ ಇವತ್ತಿನವರೆಗೂ ಅದಕ್ಕೆ ಉತ್ತರವನ್ನು ಹೇಳಿಲ್ಲ ಕರ್ನಾಟಕಕ್ಕೆ ಮತ್ತೆ ಮತ್ತೆ ಬರ್ತಾ ಇದ್ದಾರೆ ಚುನಾವಣೆ ಸಂದರ್ಭದಲ್ಲೂ ಬರ್ತಾ ಇದ್ದಾರೆ ಆದ್ರೆ ಕರ್ನಾಟಕದ ಅಧಿಕೃತ ಗುತ್ತಿಗೆದಾರರ ಸಂಘಕ್ಕೆ ಬರೆದಂತಹ ಪತ್ರದ ಬಗ್ಗೆ ಒಂದೇ ಒಂದು ಶಬ್ದ ಮೋದಿಯವರು ಆಡಲಿಲ್ಲ ಬಹುಶಃ ಮೈಸೂರಿಗೆ 30 ಬರ್ತಾ ಇದ್ದಾರೆ ಪತ್ರಕರ್ತರು ಕೇಳಬೇಕು ಅದಕ್ಕೆ ಏನು ಉತ್ತರ ಹೇಳಿತ್ತು 40% ಭ್ರಷ್ಟಾಚಾರ ಅದು ಮತ್ತು ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರು ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರು ಕೂಡ ಈ ಆರೋಪವನ್ನು ಮಾಡಿದ್ರು ಅಂದ್ರೆ ನಮ್ಗೆ ನಮ್ಮ ಕೆಲಸ ಕಾಲಕ್ಕೆ 40% ಇನ್ನು ಬಹಳ ಮುಖ್ಯವಾಗಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ಒಟ್ಟು ಏನು 45,000 ಕೋಟಿ ರೂಪಾಯಿ ವಾಪಸ್ ಅನುದಾನ ಬಳಕೆ ಮಾಡಿದ್ರು ಫೆಬ್ರವರಿ ಎಂಡ್ಗೆ ಏನು ರಿಪೋರ್ಟ್ ಇಟ್ಟಿದ್ದಾರೆ ಅದರಲ್ಲಿ 45,000 ಕ್ರೋರ್ಸ್ ಖರ್ಚಾಗದೆ ವಿವಿಧ ಇಲಾಖೆಗಳಲ್ಲಿ ವಾಪಸ್ ಹೋಗಿರುವಂತದ್ದು ವಿಶೇಷವಾಗಿ ಅತಿ ಹೆಚ್ಚು ಮೈನಾರಿಟಿ ಮತ್ತೆ ಕೇಂದ್ರ ಪುರಸ್ಕೃತ ಯೋಜನೆಯಲ್ಲಿ 23,000 ಕೋಟಿ ರೂಪಾಯಿ ವಾಪಸ್ ಇದು ಬಿಜೆಪಿ ವೈಫಲ್ಯ ಮತ್ತೆ ಆಸ್ ವೆಲ್ ಆಸ್ ಆಪೋಸಿಟ್ ಪಾರ್ಟಿ ಕೂಡ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತಹ ಈ ರೀತಿಯಾದಂತಹ ಒಂದು ದೊಡ್ಡ ಕರ್ನಾಟಕದ ಜನತೆಗೆ ಇದು ನಷ್ಟ ಆಗಿದೆ ಹಾಗಾಗಿ ಈ ಚುನಾವಣೆಯಲ್ಲಿ ಭ್ರಷ್ಟಾಚಾರದ ವಿಷಯ ಚರ್ಚೆ ಆಗಬೇಕು ಮತ್ತು ಏನು 40% ಕಮಿಷನ್ ಅದರ ಬಗ್ಗೆ ಚರ್ಚೆ ಆಗಬೇಕು ನಿರುದ್ಯೋಗದ ವಿಶೇಷವಾಗಿ ನಿರುದ್ಯೋಗದ ಬಗ್ಗೆ ಚರ್ಚೆ ಆಗಬೇಕು ಮತ್ತು ನಮ್ಮ ಅಸ್ಮಿತೆ ಏನಿದೆ ಅದು ನಂದಿನಿಯನ್ನ ಅಮ್ಮನ ಜೊತೆ ವಿಲೀನಗೊಳಿಸುವಂತದ್ದು ಈ ರೀತಿಯಾದಂತದ್ದು ಏನು ಒಂದು ಷಡ್ಯಂತ್ರ ನಡೆಯುತ್ತದೆ ಎಲ್ಲರೂ ಕೂಡ ಒಂದು ಚುನಾವಣಾ ವಿಷಯ ಆಗಬೇಕು ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಂದಾಗಿ ಸೋಷಿಯಲ್ ಡೆಮೊಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಒಂದು ಪರ್ಯಾಯ ರಾಜಕಾರಣವನ್ನು ನಾವು ಜನತೆಗೆ ಕಲಿಸ್ತಾ ಇರ್ಬೇಕು ಅಂದ್ರೆ ಒಂದು ಕಡೆ ಬಿಜೆಪಿ ತಮ್ಮ ಕೋಮುವಾದಿ ನೀತಿಗಳಿಂದ ಇಲ್ಲಿ ಜನರನ್ನು ಒಡೆದು ಆಡುವಂತ ಕೆಲಸವನ್ನು ಮಾಡುತ್ತೆ ಜನಸಾಮಾನ್ಯರಿಗೆ ಸಂಬಂಧವೇ ಇಲ್ಲದಂತಹ ವಿಷಯಗಳನ್ನ ಎತ್ತಿಕೊಂಡು ಇಲ್ಲಿ ಒಂದು ರೀತಿಯಾದಂತಹ ಕೋಮು ವಿದ್ವೇಷ ಪೋಲರೈಸೇಷನ್ ಅನ್ನ ಮಾಡ್ತಾ ಇರುವಂತ ಇನ್ನೊಂದು ಕಡೆ ಇವರನ್ನ ರಚನಾತ್ಮಕವಾಗಿ ಎದುರಿಸಲಿಕ್ಕೂ ಕೂಡ ಈ ಸೋಕಾಲ್ ರಾಜಕೀಯ ಪಕ್ಷಗಳು ತಯಾರಿಲ್ಲ ಅಂದ್ರೆ ಕಾಂಗ್ರೆಸ್ ಇರ್ಬೋದು ಜೆಡಿಎಸ್ ಇರ್ಬೋದು ಈ ಪಕ್ಷಗಳು ರಚನಾತ್ಮಕವಾಗಿ ಇವರನ್ನ ವಿರೋಧಿಸುವ ಮಾಡ್ತಾ ಇದ್ದಾರೆ ಉದಾಹರಣೆ ಹಿಜಾಬ್ ವಿಷಯದಲ್ಲಿ ಇರ್ತಕ್ಕೊಂಡ ನಿಲುವುಗಳು ಇರ್ಬೋದು ಬೇರೆ ಬೇರೆ ವಿಚಾರದಲ್ಲಿ ಇರ್ತಕ್ಕೊಂಡ ನಿಲುವುಗಳು ಕೂಡ ನಮ್ಮದೇ ಹಾಗಾಗಿ ಇವರನ್ನ ರಚನಾತ್ಮಕವಾಗಿ ಎದುರಿಸಬೇಕಾದ್ರೆ ಬಿಜೆಪಿಯನ್ನ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾ ಆಲ್ಟರ್ನೇಟಿವ್ ಇರುವಂತದ್ದು ಹಾಗಾಗಿ ಇವರು ಜನರ ಮುಂದಿರುವ ಜನವಿರೋಧಿ ನೀತಿಯನ್ನ ಕೋಮುವಾದಿ ಅಜೆಂಡವನ್ನ ಸಮಗ್ರವಾಗಿ ಎದುರಿಸಿ ನಾವು ನಿಂತಿದ್ದೇವೆ ಉದಾಹರಣೆಗೆ ನೀವು ಗೊತ್ತಿರ್ಬೋದು ಎನ್ಆರ್ಸಿ ಸಿಎ ಸಂದರ್ಭದಲ್ಲಿ
मुस्लिम समुदाय भयभीत वातावरण निर्माण राजकीय पक्ष गटियाद ಯಾರು ಸೆಕ್ಯುಲರ್ ಓಟನ್ನ ತೆಗೆದುಕೊಂಡಂತೋ ಅಥವಾ ಅಲ್ಪಸಂಖ್ಯಾತ ಓಟನ್ನ ತೆಗೆದುಕೊಂಡಂತೋ ಈ ಸಮುದಾಯದಲ್ಲಿ ಗಟ್ಟಿಯಾಗಿ ನಿಲ್ಬೇಕಾಗುತ್ತೆ. ಎಜುಕೇಷನ್ಗೆ ಇವರು ಲೀಡ್ ಮಾಡಬೇಕಾಗುತ್ತೆ. ಈ ಎಂಎಲ್ಎಗಳು ಯಾರು ಕೂಡ ಲೀಡ್ ಮಾಡಿಲ್ಲ. ಅವತ್ತಿನ ಆ ಒಂದು ಹೋರಾಟವನ್ನ ಮುಸ್ಲಿಂ ಸಮುದಾಯದ ಸಂಘಟನೆಗಳು ಎಸ್ಟಿಪಿ ಮಾತ್ರ ತೆಗೆದುಕೊಂಡೇ ಹೊರತು ಈ ಸೋಕಾಲ್ ರಾಜ್ಯ ಪ್ರಗತಿಪರ ಕೆಲವರು ತಗೊಂಡ್ರೆ ಹೊರತು ಈ ಸೋಕಾಲ್ ರಾಜಕೀಯ ಪಕ್ಷ ತಗೊಂಡ್ರು ಈ ಎಜುಕೇಷನ್ ಅನ್ನ ಎತ್ತಿಕೊಳ್ಳಿಲ್ಲ. ಅದೇ ರೀತಿ ರೈತ ಹೋರಾಟ ಏನು ಕರಾಳ ಕಾನೂನು ಊರು ಕರಾಳ ಕಾನೂನನ್ನ ಕೇಂದ್ರ ಸರ್ಕಾರ ತಂದಾಗ ಅದನ್ನ ಈ ವಿರೋಧ ಪಕ್ಷಗಳು ಅದನ್ನ ಕೈಗೆತ್ತಿಕೊಂಡು ಆ ಹೋರಾಟದ ಮುಂಚೂಣಿಯಲ್ಲಿ ಇರಬೇಕಾಗಿತ್ತು. ಅದನ್ನು ಮಾಡಲಿಲ್ಲ. ಅದನ್ನು ರೈತಪರನೇ ಹೋರಾಟ ಮಾಡಿ ಅವರು ಸರಿಸುಮಾರು 750 ಜನ ರೈತರು ಹುತಾತ್ಮರಾದ ನಂತರ ದೊಡ್ಡ ಮಟ್ಟದ ಒಂದು ವರ್ಷಗಳ ಕಾಲ ನಡೆದ ಹೋರಾಟದ ನಂತರ ಅವರನ್ನೇ ನ್ಯಾಯ ಸಿಕ್ಕಿತು. ಅಂದ್ರೆ ಕರಾಳ ಕಾನೂನನ್ನ ಕೇಂದ್ರ ಸರ್ಕಾರ ವಾಪಸ್ ತಗೊಂಡಿತ್ತು. ಒಟ್ಟಾರೆಯಾಗಿ ಈ ಪಕ್ಷ ಒಂದು ಕಡೆ ಬಿಜೆಪಿ ಇನ್ನೊಂದು ಕಡೆ ಆ ಬಿಜೆಪಿಯನ್ನ ರಚನಾತ್ಮಕವಾಗಿ ಎದುರಿಸಲಾಗದಂತ ಈ ಸೆಕ್ಯುಲರ್ ಪಾರ್ಟಿ. ಇನ್ನು ಕರ್ನಾಟಕದ ಜನತೆಗೆ ನಾನು ಸ್ಪಷ್ಟವಾಗಿ ಹೇಳುವುದಂದ್ರೆ ಬಿಜೆಪಿ ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಲೇ ಇಲ್ಲ. ಇದು ಬಹಳ ಸ್ಪಷ್ಟಪಡಿಸ್ತದೆ. 2008 ಒಂದು ಬಾರಿ ಜನತಾದಳದವರು ಸಮ್ಮಿಶ್ರ ಸರ್ಕಾರ ಬೆಂಬಲವನ್ನ ಕೊಡುವುದರ ಮೂಲಕ ಕಾಂಗ್ರೆಸ್ನ ಒಂದು ಹೊಂದಾಣಿಕೆಯನ್ನು ಕಡಿದುಕೊಂಡು ಜನತಾದಳಕ್ಕೆ ಬೆಂಬಲ ಕೊಟ್ಟರು. ಆಮೇಲೆ 2008 ಕೂಡ 100 ಸೀಟು ಮಾತ್ರ ಬಂತು. ಏನು 6 ಜನ ಇಂಡಿಪೆಂಡೆಂಟ್ ಗೆದ್ದವರು ಮತ್ತು ಕೆಲವು ಪಕ್ಷದವರು ರಾಜೀನಾಮೆ ಕೊಟ್ಟರು. ಕೆಲವು ಪಕ್ಷದ ಸೆಕ್ಯುಲರ್ ಪಾರ್ಟಿ ಜನರು ಹೋಗಿ ಬೆಂಬಲ ಕೊಟ್ಟು ಬಂತು. ಆನಂತರ ಕಳೆದ ಬಾರಿ 2018 ಕೂಡ ಕಾಂಗ್ರೆಸ್ನ 14 ಎಂಎಲ್ಎಗಳು ಮತ್ತು ಜೆಡಿಎಸ್ನ 3 ಎಂಎಲ್ಎಗಳು ಹೋದ ಕಾರಣ ಬಂತು. ಅಂದ್ರೆ ಇಲ್ಲಿಯವರೆಗೆ ಜನ ಸಂಪೂರ್ಣವಾಗಿ ಬಿಜೆಪಿಗೆ ಮತ ಕೊಟ್ಟಿಲ್ಲ. ಸೆಕ್ಯುಲರ್ ಪಾರ್ಟಿಗಳ ಎಂಎಲ್ಎಗಳು ಅವರಿಗೆ ಮಾರಾಟ ಆಗುವ ಮೂಲಕ ಬಂದಿದೆ. ಇದೆಲ್ಲವನ್ನ ಗಮನದಲ್ಲಿ ಒಂದು ಆಲ್ಟರ್ನೇಟ್ ಆದಂತಹ ಒಂದು ರಾಜಕೀಯ ಶಕ್ತಿ ಸೋಷಿಯಲ್ ಡೆಮಾಕ್ರಸಿ ಎನ್ನ ಐಡಿಯಾಲಜಿ ಇಟ್ಟುವಂತ ಈ ಪಕ್ಷಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ನಾವು ಕರ್ನಾಟಕದ ಜನತೆಯಲ್ಲಿ ನಾವು ಮನವಿ ಮಾಡ್ತೇವೆ. ನಮ್ಮ ಎಂಎಲ್ಎಗಳು ಗೆದ್ದು ಹೋದ್ರೆ ಸಮಗ್ರವಾಗಿ ರಚನಾತ್ಮಕವಾಗಿ ಯಾರೆಲ್ಲ ಒಂದು ಜನವಿರೋಧಿ ನೀತಿಯನ್ನ ಮಾಡ್ತಾರೆ ಅದರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಅಸೆಂಬ್ಲಿಯ ಹೊರಗೆ ಒಳಗೆ ಶಬ್ದ ಎತ್ತಿ ಈ ಸರ್ಕಾರವನ್ನು ಸರಿಯಾದ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡು ಅವರು ಸರಿಯಾದ ಯಾವುದೇ ಸರ್ಕಾರ ಹೋಗಿ ಆ ಸರ್ಕಾರ ಸರಿಯಾದ ದಿಕ್ಕಿನಲ್ಲಿ ಜನಪರವಾಗಿ ನಿಲ್ಲಬೇಕು ಅಂತ ಒಂದು ಪರಿಸ್ಥಿತಿಯನ್ನ ನಮ್ಮ ಎಂಎಲ್ಎಗಳು ನಿರ್ಮಾಣ ಮಾಡಲಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. The Congress will field weak candidates against the SDP candidates so that the SDP candidates will win. So the, he said that the Congress cheated the SDP. So because even the BJP accuses SDP as the beating of Congress, the Congress accuses SDP of the, as a beating of BJP. So how do you see this? What action was taken against that office bearer? ನಾನು ಅದನ್ನು ನಾನು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೇನೆ. ಆ ರೀತಿಯಾದಂತಹ ಒಂದು ಹೊಂದಾಣಿಕೆ ನಮ್ಮಲ್ಲಿ ನಡೆದಿಲ್ಲ. ಆ ವಿಚಾರದಲ್ಲಿ ಈಗಾಗಲೇ ನಾವು ಅವರ ಹತ್ರ ಎಕ್ಸ್ಪ್ಲನೇಷನ್ ಅನ್ನು ಕೇಳಿದ್ದೇವೆ. ಇದು ಯಾವ ಮೂಲದಿಂದ ಬಂದದ್ದು ಅನ್ನುವಂತ ಕಾರಣಕ್ಕೆ ನಾವು ಅದನ್ನು ಎಕ್ಸ್ಪ್ಲನೇಷನ್ ಕೇಳಿದ್ವಿ. ಆ ರೀತಿಯಾದಂತಹ ಯಾವುದೇ ಹೊಂದಾಣಿಕೆ ನಮ್ಮಲ್ಲಿ ಯಾವುದೇ ಪಕ್ಷಗಳಿಂದ 2013 ನಾವು ಬಹುಜನ ಸಮಾಜ ಪಕ್ಷದ ಪಕ್ಷದೊಂದಿಗೆ ನಾವು ಅಲೈನ್ಸ್ ಮಾಡಿದ್ದು ಬಿಟ್ಟರೆ ಮತ್ತು 2009 ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಬಿಟ್ರೆ ಇಲ್ಲಿವರೆಗೆ ನಾವು ಹೊಂದಾಣಿಕೆ ನಾವು ಯಾವಾಗ ಹೊಂದಾಣಿಕೆಯನ್ನ ಮಾಡಿದ್ದೇವೆ ಅದನ್ನು ನಾವು ಓಪನ್ ಆಗಿ ಜನರ ಮುಂದೆ ಇಟ್ಟಿದ್ದೇವೆ. ನಾವು ಕೆಲವು ಕ್ಷೇತ್ರಗಳಲ್ಲಿ ಕೆಲವು ಪಕ್ಷಗಳಲ್ಲ ಅಂದ್ರೆ ಒಟ್ಟಾರೆಯಾಗಿ ಒಂದೇ ಪಕ್ಷ ನಾವು ಇದು ಮಾಡಿಲ್ಲ. ಎಲ್ಲಿ ಹೆಚ್ಚು ಸ್ವಲ್ಪ ಜನಪರ ಹೋರಾಟಗಾರರಿದ್ದಾರೆ ಇದರಲ್ಲಿ ಪ್ರಾಮಾಣಿಕರಿದ್ದಾರೆ ಅಂತ ಅಭ್ಯರ್ಥಿಗಳಿಗೆ ನಾವು ಬೆಂಬಲವನ್ನ ಘೋಷಣೆ ಮಾಡಿದ್ವಿ. ಅದು ಒಂದು ಪಕ್ಷಕ್ಕೆ ಸೀಮಿತ ಆಗಿರಲಿಲ್ಲ. ಕರ್ನಾಟಕದಲ್ಲಿ ಕೆಲವು ಇಂಡಿಪೆಂಡೆಂಟ್ ಗೆ ಮಾಡಿದ್ವಿ, ಕೆಲವು ಕಡೆ ಜೆಡಿಎಸ್ ಗೆ ಮಾಡಿದ್ವಿ, ಕೆಲವು ಕಡೆ ಕಾಂಗ್ರೆಸ್ ಗೆ ಮಾಡಿದ್ವಿ, ಇದೆಲ್ಲ ಕೂಡ ನಾವು ಕೆಲವು ಕಡೆ BSP ಗೆ ಮಾಡಿದ್ವಿ. ಈ ರೀತಿ ಒಟ್ಟಾರೆಯಾಗಿ ಒಂದು ಪಕ್ಷಕ್ಕೆ ಬೆಂಬಲ ಕೊಡುವಂತ ಒಂದು ತೀರ್ಮಾನ ನಾವು ತಗೊಂಡಿದ್ವಿ. ಸರ್, ಕಳೆದ ಬಾರಿ ನಿಮ್ಮ ಚುನಾವಣೆ ನೋಡಿದ್ದೀವಿ, ಆ ಕಳೆದ ಬಾರಿಗಿನ ಈ ಬಾರಿ ನಿಮ್ಮ ಪಕ್ಷ ಬಲಾಢ್ಯವಾಗಿದೆ, ಪ್ರಚಾರದ ಕೊರತೆ ಕಾಣ್ತೀವಿ ಸರ್. ಈ ಸರ್
ಇಲ್ಲ ನಾವು ಖಂಡಿತವಾಗಿ ನಮ್ಮ ಪ್ರಚಾರವನ್ನು ನಾವು ಅಗ್ರೆಸಿವ್ ಆಗಿ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ನೀವು ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸರಿಸುಮಾರು 2,000 ನಮ್ಮ ಕಾರ್ಯಕರ್ತರು ಫೀಲ್ಡ್ ಆಗಿದ್ದಾರೆ. ಹೌಸ್ ಟು ಹೌಸ್ ಏನು ಮೀಟಿಂಗ್ ಇದೆ ಅದನ್ನ ಮಾಡ್ತಾ ಇದ್ದಾರೆ. 300ಕ್ಕಿಂತ ಹೆಚ್ಚು ಮಹಿಳಾ ನಮ್ಮ ಮಹಿಳಾ ವಿಭಾಗದ ಕಾರ್ಯಕರ್ತರು ಕೂಡ ನಾವು ಕೆಲಸ ಮಾಡ್ತಾರೆ. ಸಕ್ರಿಯವಾಗಿ ನಾವು ಜನರ ಬಳಿ ಮುಟ್ಟುಕೊಂಡು ನಾವು ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ನಾವು ನಮ್ಮ ಚುನಾವಣೆ ಪ್ರಚಾರದ ಬೇರೆ ಬೇರೆ ರೀತಿಯ ಶೈಲಿಗಳು ತುಂಬಾ ಚೆನ್ನಾಗಿದೆ. ಪರ್ಟಿಕ್ಯುಲರ್ಲಿ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ತುಂಬಾ ಒಳ್ಳೆಯ ಒಂದು ರೆಸ್ಪಾನ್ಸ್ ನಮಗೆ ಸಿಕ್ಕಿದೆ. ನಿಮ್ಗೆ ಗೊತ್ತಿರೋ ಈಗಾಗಲೇ ನಮಗೆ ಬೇರೆ ಬೇರೆ ಸಮುದಾಯಗಳ ಲೀಡರ್ಸ್ ಕೂಡ ಕ್ರಿಶ್ಚಿಯನ್ ಸಮುದಾಯದ ಕ್ಯಾಥೋಲಿಕ್ ವಿಭಾಗದ ಕ್ರಿಶ್ಚಿಯನ್ ಕಮ್ಯುನಿಟಿ ಅದೇ ರೀತಿ ಪ್ರೊಟೆಸ್ಟೆಂಟ್ ವಿಭಾಗದವರು ಕರೆದುಕೊಂಡವರೆಲ್ಲರೂ ಕೂಡ ಅವರು ವಾಲಂಟರಿ ಆಗಿ ಬೆಂಬಲವನ್ನು ಡಿಕ್ಲೇರ್ ಮಾಡಿದ್ರು. ಬಹುಜನ ಸಮಾಜ ಪಾರ್ಟಿ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಬೆಂಬಲ ಡಿಕ್ಲೇರ್ ಮಾಡಿದ್ರು. ಹಲವಾರು ಪ್ರಗತಿಪರ ಸಂಘಟನೆಗಳು ಅದೇ ರೀತಿ ದಲಿತಪರ ಸಂಘಟನೆ ಬೆಂಬಲ ಮಾಡಿದೆ. ಭೋಗಿ ಸಮುದಾಯದ ಬಹಳಷ್ಟು ಮುಖಂಡರು ಬಂದು ಇವತ್ತು ಬೆಂಬಲ ಡಿಕ್ಲೇರ್ ಮಾಡಿದ್ರು. ಇವತ್ತು ಒಂದು ವಿದ್ಯಾರ್ಥಿ ಯುವ ಸಮೂಹದ ಒಂದು ದೊಡ್ಡ ತಂಡ ಬಂದಿತ್ತು. ಅವರು ಕೂಡ ನಿಮ್ಗೆ ಬೆಂಬಲವಾಗಿ ನಿಂತೇವೆ ಅಂತ ಹೇಳ್ಕೊಂಡು ಒಂದು ಬೆಂಬಲವನ್ನು ಘೋಷಣೆ ಮಾಡಿದ್ರು. ಹಾಗೆ ಒಂದು ಒಳ್ಳೆ ರೀತಿಯ ಅಭೂತಪೂರ್ವವಾದಂತಹ ಒಂದು ಬೆಂಬಲ ಇತ್ತು ವ್ಯಕ್ತವಾಗಿದೆ. ಅದಕ್ಕೆ ಕಾರಣನೂ ಇದೆ. ಕಾರಣ ಯಾಕೆಂದ್ರೆ ಕಳೆದ 5 ವರ್ಷದಲ್ಲಿ ನಾನು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸೋತರೂ ಕೂಡ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಇದ್ದುಕೊಂಡು ನಾನು ಜನರ ಸೇವೆಯನ್ನ ನಾನು ಮಾಡಿದ್ದೇನೆ ಅನ್ನೋ ಕಾರಣಕ್ಕೆ. ಮತ್ತೆ ಹಾಲಿ ಶಾಸಕರು 5 ವರ್ಷಕ್ಕೊಮ್ಮೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ 1 ತಿಂಗಳು ಬಂದು ಯಾವುದೇ ಡೆವಲಪ್ಮೆಂಟ್ ಮಾಡುವುದಿಲ್ಲ ಅನ್ನುವಂತ ಕಾರಣಕ್ಕೆ ಅವರ ವಿರುದ್ಧ ಕೂಡ ಜನ ಇದ್ದಾರೆ. ನಾವು ವಿಶೇಷವಾಗಿ ನಿಮ್ಗೆ ಹೇಳಬೇಕಾಗಿದ್ದು ಕೊರೋನಾ ಸಂದರ್ಭದಲ್ಲಿ ನಾವು ಮಾಡಿದಂತ ಏನು ಸೇವೆ ಇದೆ ಆಗ ಜನ ಯಾರು ನಮ್ಮಲ್ಲ ಜನಪ್ರತಿನಿಧಿಗಳು ಮನೆಯಿಂದ ಹೊರಗಡೆ ಬರಲಿಕ್ಕೆ ತಯಾರಿರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಕಾರ್ಯಕರ್ತರು ಜನರೊಂದಿಗೆ ನಿಂತು ಅದು ಆಸ್ಪತ್ರೆಯ ಅವ್ಯವಸ್ಥೆಗಳನ್ನು ಸರಿಪಡಿಸೋದಿರ್ಬೋದು, ಆಕ್ಸಿಜನ್ ಕೊಡುವಂತದ್ದಿರ್ಬೋದು, ಆಕ್ಸಿಜನ್ ಕಾನ್ಸಂಟ್ರೇಟ್ ಸಪ್ಲೈ ಮಾಡೋದಿರ್ಬೋದು, ಫುಡ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಫ್ರೀ ಆಂಬ್ಯುಲೆನ್ಸ್ ಸರ್ವಿಸ್ ಇರ್ಬೋದು. ವಿಶೇಷವಾಗಿ 2 ವಿಚಾರಗಳು. ಒಂದು, ಸರಿಸುಮಾರು ಮೈಸೂರು ನಗರವೊಂದರಲ್ಲೇ 1.5 ಕೋಟಿ ರೂಪಾಯಿ ಬಿಲ್ ಅನ್ನ ನಾವು ಪ್ರೈವೇಟ್ ಹಾಸ್ಪಿಟಲ್ ನಾವು ಕಡಿಮೆ ಮಾಡಿಸ್ತೇವೆ. ಅಂದ್ರೆ ಡೆತ್ ಆದ ನಂತರ ಅವರು ಶವ ಕೊಡ್ತಾ ಇರಲಿಲ್ಲ, ತೊಂದರೆ ಮಾಡ್ತಾ ಇದ್ರು. ಆಗ ನಾವು ಹೋಗಿ ಆ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಕನ್ಸೆಷನ್ ಮಾಡಿದ್ವಿ. ಅದೇ ರೀತಿ 1,000ಕ್ಕಿಂತ ಹೆಚ್ಚು ಶವ ಸಂಸ್ಕಾರವನ್ನು ನಾವು ಮಾಡ್ತೇವೆ ಎಲ್ಲ ಜಾತಿ ಜನಾಂಗ. ಹಾಗಾಗಿ ಈ ಬಾರಿ ಜಾತಿ ಮತ ಮೀರಿ ಈ ಬಾರಿ ಎಸ್ಡಿಪಿಗೆ ನಮಗೆ ಬೆಂಬಲವನ್ನು ಕೊಡ್ತದೆ. ಯಾಕಂದ್ರೆ ಆ ಕಷ್ಟದ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಇದ್ವಿ ಅನ್ನೋಂತ ಕಾರಣಕ್ಕೆ. ಮತ್ತೆ ಬಹಳ ವಿಶೇಷವಾಗಿ ಒಬ್ಬ MLA ಪವರ್ ಇಲ್ಲದೆ ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಸ್ಥಳೀಯ ಸಂಸ್ಥೆಗಳ ಆಡಳಿತ ಇಲ್ಲದೆ ಎಸ್ಡಿಪಿ ಇಷ್ಟು ಕೆಲಸ ಮಾಡೋದಂದ್ರೆ ಇನ್ನೊಬ್ರು MLA ಆದ್ರೆ ಅವ್ರು ಇಷ್ಟು ಮಟ್ಟ ಕೆಲಸ ಮಾಡಬಹುದು ಅನ್ನುವಂತ ಒಂದು ನಿರೀಕ್ಷೆ ಭರವಸೆ ಏನು ಇರೋ ಕಾರಣ ಜನ ನಮಗೆ ಈ ಬಾರಿ ಒಳ್ಳೆ ಒಂದು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಸರ್, ಜನರೇ ಬದಲಾವಣೆ ಬೇಕು ಅಂತ ಕೇಳ್ತಿದ್ದಾರೆ. ಇವಾಗ ಬದಲಾವಣೆ ತಂದ್ರೆ ನಿಮ್ಮ ಎಸ್ಡಿಪಿ ಪಕ್ಷದ ಸಿದ್ಧಾಂತ ಏನಿರುತ್ತೆ ಸರ್? ನೋಡಿ, ಬಹಳ ಸ್ಪಷ್ಟವಾಗಿ ಈ ಒಂದು ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ಒಂದು ವಿಷನ್ ಅನ್ನ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಏನೆಲ್ಲ ಕೊರತೆ ಇದೆ, ಬಹಳ ಮುಖ್ಯವಾಗಿ 21 ವರ್ಷದಲ್ಲಿ ಹಾಲಿ ಶಾಸಕರು ಶಾಸಕರಾಗಿ 2 ಬಾರಿ ಮಂತ್ರಿ ಆಗಿದ್ದರು ಕೂಡ 1.5 ಲಕ್ಷ ಪಾಪ್ಯುಲೇಷನ್ ಇರುವಂತಹ ಈ ಕ್ಷೇತ್ರದಲ್ಲಿ ಆಸ್ಪತ್ರೆಯಿಂದ ಪ್ರೈಮರಿ ಹೆಲ್ತ್ ಸೆಂಟರ್ ಅದು ಅಸಿಸ್ಟೆಂಟ್ ಅವರ ಕಾಲಘಟ್ಟದಲ್ಲಿ ಅದು ಬಂದದ್ದು ಕೊಟ್ಟರೆ ಆನಂತರ ಯಾವುದೇ ಆಸ್ಪತ್ರೆ ಒಟ್ಟು 16 ಆಸ್ಪತ್ರೆ ಅಂದ್ರೆ ಪ್ರೈಮರಿ ಹೆಲ್ತ್ ಸೆಂಟರ್ ಕೇವಲ 7 ಇದೆ. ಹೆಲ್ತ್ ಸೆಂಟರ್ ಅಲ್ಲಿ ನನ್ನ ಯೋಜನೆ ಏನಂತಂದ್ರೆ 100-bed ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲಿ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಒಳಗಡೆ ತರಬೇಕು ಅನ್ನೋದು ಒಂದು. ಮತ್ತು ಎಲ್ಲಾ ವಾರ್ಡ್ಗಳಲ್ಲಿ ನಮ್ಮ ಕ್ಲಿನಿಕ್ ಅಂದ್ರೆ ಎಲ್ಲಿ ಯಾವ ವಾರ್ಡ್ನಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಇಲ್ಲ ಅಲ್ಲಿ ತಗೊಂತ 2ನೇ ವಿಚಾರ ಒಂದು ಮಾಡಬೇಕು ಅಂತಿದ್ದೀನಿ. 3ನೇದು ಏನು, ನಮ್ಮ ಪಿಡಿ ಆಸ್ಪತ್ರೆ ಇದೆ, ಪಿಡಿ ಕಾರ್ಮಿಕರಾಗಿರುವಂತಹ ಒಂದು ಆಸ್ಪತ್ರೆ ಇದೆ ಕಾರ್ಮಿಕರಿಗಾಗಿ, ಅದು ಈಗ ಬರೀ ಔಟ್ ಪೇಷಂಟ್ಗೆ ಮಾತ್ರ ಸೀಮಿತ ಆಗಿದೆ. ಅದು ದೊಡ್ಡ ಜಾಗ ಇದೆ, ಬಿಲ್ಡಿಂಗ್ ಇದೆ, ಎಕ್ವಿಪ್ಮೆಂಟ್ಸ್ ಇದೆ, ಅದೆಲ್ಲ ಅಲ್ಲಿ ದುಗುಳು ಹಿಡಿದು ಕೂತಿದೆ. ಅದನ್ನ ಅಪ್ಗ್ರೇಡೇಷನ್ ಮಾಡುವಂತಹ ಒಂದು ಕೆಲಸವನ್ನ ನಾನು ಮಾಡಲಿಕ್ಕೆ ಆಗಿದೆ. ಮತ್ತು ಕೇವಲ ನನಗಿರುವಂತಹ ಮಾಹಿತಿ ಪ್ರಕಾರ ಹೆಲ್ತ್ ಕವರೇಜ್ ಇನ್ಶೂರೆನ್ಸ್ ಏನಿದೆ ಕೇವಲ 30% ಜನರಿಗೆ ಮಾತ್ರ ಏನಾದಲ್ಲಿ ಕವರೇಜ್ ಆಗಿದೆ. ಅದನ್ನ 100%ಗೆ ನಾನು 2 ಇಯರ್ಸ್ ಒಳಗಡೆ ರೀಚ್ ಮಾಡಬೇಕು. ಅಂದ್ರೆ ಪ್ರತಿ ಕುಟುಂಬವನ್ನು ಕೂಡ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ನಲ್ಲಿ ಅವರ ತರುವಂತ ಒಂದು ಎನ್ಶೂರ್ ನಾನು ಮಾಡಬೇಕು ಅನ್ನೋ ವಿಚಾರವನ್ನು ನಾನು ಹೆಲ್ತ್ ಸೆಕ್ಟರ್ ನಲ್ಲಿ ನನ್ನ ಯೋಜನೆಯನ್ನು ಹಾಕೊಂಡಿದ್ದೆ. ಇನ್ನು ಎಜುಕೇಶನ್ ಸೆಕ್ಟರ್ ನಲ್ಲಿ 21 ವರ್ಷ ಇವರು ಶಾಸಕರಾಗಿದ್ದರು ಕೂಡ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಡಿಗ್ರಿ ಕಾಲೇಜ್ ಇದೆ, ಸರ್ಕಾರ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಇಲ್ಲ.
ಇಲ್ಲಿ ಬಡವರು ಕೂಲಿ ಕಾರ್ಮಿಕರು ಹೆಚ್ಚಾಗಿದ್ರು ಹೋಗ್ಬೇಕು ಅಂದ್ರೆ ಸಿಟಿಗೆ ಹೋಗ್ಬೇಕು ಎರಡೆರಡು ಬಸ್ ಬದಲಾಯಿಸ್ಕೊಂಡು ಹೋಗ್ಬೇಕು ಅಲ್ಲೂ ಕೂಡ ತುಂಬಾ ಸೀಟ್ ಸಿಗ್ಬೇಕು ಕಷ್ಟ ಆಗ್ತದೆ ಹಾಗಾಗಿ ಇಲ್ಲಿ ಎರಡು ಡಿಗ್ರಿ ಕಾಲೇಜ್ ಅಲ್ಲಿ ಈ ಕಾನ್ಸ್ಟಿಟ್ಯೂಟ್ಗೆ ತರಬೇಕು ಅಂತಿದ್ದೇನೆ ಅದ್ರಲ್ಲಿ ಒಂದು ವಿಶೇಷವಾಗಿ ಮಹಿಳೆಯರಿಗೆ ಗರ್ಲ್ಸ್ ಡಿಗ್ರಿ ಕಾಲೇಜ್ ಮತ್ತೊಂದು ಜನರಲ್ ಡಿಗ್ರಿ ಕಾಲೇಜ್ ಮತ್ತೆ ಇರುವಂತ ಏನು ನಮ್ಮ ಶಾಲೆ ಕಾಲೇಜುಗಳು ಕೂಡ ತುಂಬಾ ಕೆಟ್ಟ ಪರಿಸ್ಥಿತಿಯಲ್ಲಿದೆ ಅದನ್ನು ಕೂಡ ಡೆವಲಪ್ಮೆಂಟ್ ಮಾಡಬೇಕು ಅಂತಿದೆ ಮತ್ತು ಒಂದು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾನ್ಸ್ಟಿಟ್ಯೂಷನ್ ತರಬೇಕು ಮತ್ತು ಗೌರ್ಮೆಂಟ್ ಲಾ ಕಾಲೇಜ್ ಒಂದನ್ನು ತರಬೇಕು ಅನ್ನುವಂತ ನನ್ನ ಯೋಜನೆ ಇದೆ ಮತ್ತೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ಮಿತ್ರ ಯೋಜನೆ ಅಂದ್ರೆ ಎಸ್ಎಸ್ಎಲ್ಸಿ ಪಿಯುಸಿ ಆದ್ಮೇಲೆ ಅಥವಾ ಡಿಗ್ರಿ ಆದ್ಮೇಲೆ ಬೇರೆ ಬೇರೆ ಎಲ್ಲಿಗೆ ಹೋಗ್ಬೇಕು ಅಂತ ನಮ್ಮ ಬಡವರು ಕಾರ್ಮಿಕರು ಮಕ್ಕಳು ಇರೋದ್ರಿಂದ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ ಅವರಿಗೆ ಒಂದು ಕೆರಿಯರ್ ಸೆಂಟರ್ ಅವರಿಗೆ ಗೈಡೆನ್ಸ್ ಕೊಡುವಂತ ಒಂದು ಸೆಂಟರ್ ಪ್ಲಸ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅವ್ರನ್ನ ತಯಾರು ಮಾಡೋದು ಸರ್ಕಾರಿ ಉದ್ಯೋಗಗಳು ಅದು ಕಾನ್ಸ್ಟೇಬಲ್ ಹಿಡಿದು ಐಎಎಸ್ ಐಪಿಎಸ್ ಅವರಿಗೆ ಅವರಿಗೆ ಬೇಕಾದಂತ ತರಬೇತಿ ಮಾರ್ಗದರ್ಶನ ಮೋಟಿವೇಶನ್ ಕೊಡುವಂತ ಒಂದು ಕೆಲಸವನ್ನ ಮಾಡಬೇಕು ಅನ್ನೋ ಒಂದು ಯೋಜನೆ ಇದೆ ಮತ್ತು ಸ್ಪೋರ್ಟ್ಸ್ ಅಕಾಡೆಮಿ ಈ ಕ್ಷೇತ್ರದ ಬಹಳಷ್ಟು ಜನರು ಸ್ಪೋರ್ಟ್ಸ್ ನಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅವರಿಗೆ ಸರಿಯಾದ ಮಾರ್ಗದರ್ಶನ ಕೋಚಿಂಗ್ ಇದೆಲ್ಲ ಆಗ್ತಾ ಇಲ್ಲ ಇವತ್ತು ಕೂಡ ನ್ಯಾಷನಲ್ ಲೆವೆಲ್ ಅಲ್ಲಿ ಕಂಟೆಸ್ಟ್ ಕಾಂಪೀಟ್ ಮಾಡಿದಂತ ಈ ಒಂದು 7-8 ಜನರು ಸ್ಪೋರ್ಟ್ಸ್ ಮನ್ ಬಂದು ಬರ್ತಿದ್ರು ನಮಗೆ ಯಾವುದೇ ಒಂದು ಸರ್ಕಾರ ಬೆಂಬಲ ಸರ್ಕಾರದ ತಮ್ಮಲ್ಲಿಂದ ಸಿಗ್ತಾ ಇಲ್ಲ ಹಾಲಿ ಶಾಸಕರು ನಮಗೆ ರೆಸ್ಪಾನ್ಸ್ ಮಾಡಿಲ್ಲ ಅನ್ನಂತೆ ಅವರಿಗೆಲ್ಲರೂ ಕೂಡ ನಾನು ಅಶ್ಯೂರ್ ಕೊಟ್ಟಿದ್ದೇನೆ ಒಂದು ಸ್ಪೋರ್ಟ್ಸ್ ಅಕಾಡೆಮಿ ನಮ್ಮ ಈ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಯಾರು ಪ್ರತಿಭಾವಂತ ಮಕ್ಕಳಿದ್ದಾರೆ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನ ಕೋಚಿಂಗ್ ಅನ್ನ ಮತ್ತು ಅವರು ಬೇರೆ ಬೇರೆ ಸ್ಪೋರ್ಟ್ಸ್ ಇವೆಂಟ್ ಗೆ ತಲುಪುವಂತ ಒಂದು ಏನು ವ್ಯವಸ್ಥೆ ಇದೆ ಅದನ್ನ ಮಾಡಬೇಕು ಅನ್ನುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ಮತ್ತು ಇಲ್ಲಿರುವಂತ ಏನು ಪಾರ್ಕ್ಗಳಿರ್ಬೋದು ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿಗೂ ಕೂಡ ಒಂದು ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಯೋಜನೆ ವಸತಿಯಲ್ಲಿ ಏನಾಗಿದೆ 2002-2003 ಏನು ವಸತಿ ಯೋಜನೆಯಲ್ಲಿ ದುಡ್ಡು ಕಟ್ಟಿದ್ದಾರೆ ಆಶ್ರಯ ಯೋಜನೆಯಲ್ಲಿ 10,000 ರೂಪಾಯಿ ಕಟ್ಟಿದ್ದಾರೆ 20 ವರ್ಷ ಆಯ್ತು ರೀಫಂಡು ಆಗಿಲ್ಲ ಮನೆನೂ ಕೊಟ್ಟಿಲ್ಲ ಹಾಗಾಗಿ ನನ್ನ ಯೋಜನೆ ಏನಿದೆ ಅಂತ ಹೇಳಿದ್ರೆ ಈ ಪ್ರತಿ ವರ್ಷ 1,000 ಮನೆಗಳನ್ನ ಬಡವರಿಗೆ ಕೊಡಬೇಕು ಬೇರೆ ಬೇರೆ ಅದು ಸ್ಲಮ್ ಬೋರ್ಡ್ ಇಂದ ಇರ್ಬೋದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಬೇರೆ ಬೇರೆ ಕಾರ್ಪೊರೇಷನ್ ಇಂದ 1,000 ಹೌಸಿಂಗ್ ಸ್ಕೀಮ್ ಕೊಡಬೇಕು ಅನ್ನೋಂತ ಒಂದು ಯೋಜನೆಯನ್ನ ನಾನು ಹಾಕಿಕೊಂಡಿದ್ದೇನೆ ಮತ್ತು ಜನಸಂಪರ್ಕ ಬಹಳ ಮುಖ್ಯವಾಗಿ ಈಗ ಇರುವಂತಹ ಎಂಎಲ್ಎ ಬಗ್ಗೆ ದೊಡ್ಡ ಆರೋಪ ಇರುವಂತದ್ದು ಜನರಿಗೆ ಸಿಗೋದಿಲ್ಲ ಜನ ಒಬ್ಬ ಶಾಸಕ ಜನರಿಗೆ ಸಿಗದೆ ಹೋದ್ರೆ ಅದರ ಅರ್ಥ ಅದು ಶಾಸಕ ಅಂತ ಹೇಳಲಿಕ್ಕೆ ಅರ್ಹತೆ ಇಲ್ಲ ಹಾಗಾಗಿ ನನ್ನ ಯೋಜನೆ ಏನಿದೆ ಅಂದ್ರೆ ಜನ ನನ್ನ ಬಾಗಿಲಿಗೆ ಬರೋಕ್ಕಿಂತ ಜನರ ಬಾಗಿಲಿಗೆ ನಾನು ಹೋಗ್ಬೇಕು ಅಂತ ಹೇಳಿ ಪ್ರತಿ 3 ತಿಂಗಳಿಗೊಮ್ಮೆ ಪ್ರತಿ ಒಂದು ವಾರ್ಡ್ನಲ್ಲಿ ನಾನು ಹೋಗಿ ಕುಂದುಕೊರತೆ ಸಭೆಯನ್ನ ನಡೆಸಿ ಅಧಿಕಾರಿಗಳೊಂದಿಗೆ ಅಲ್ಲದೇ ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬೇಕು ಅನ್ನೋದಿದೆ ಇದು ಬಹಳ ಸಾಧ್ಯ ಯಾಕಂತಂದ್ರೆ ಈ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರ ಅನ್ನುವಂಥದ್ದು ವಿತಿನ್ 5 ಕಿಲೋಮೀಟರ್ಸ್ ರೇಡಿಯೇಷನ್ ರೂಟ್ ಇದೆ 20 ನಿಮಿಷದಲ್ಲಿ ಎಲ್ಲಿಂದಾದ್ರೂ ಎಲ್ಲಿಗೆ ತರಬೇಕು ಓನ್ಲಿ 20 ಮಿನಿಟ್ಸ್ ಆಗುತ್ತೆ ಈ ಕ್ಷೇತ್ರದಲ್ಲಿ 23 ವಾರ್ಡ್ ರೀಚ್ ಮಾಡಿ ಅಷ್ಟು ಈಸಿ ಆಕ್ಸೆಸಿಬಲ್ ಇರುತ್ತೆ ಈ ಕ್ಷೇತ್ರದಲ್ಲಿ ನಾವು ಜನರನ್ನ ರೀಚ್ ಮಾಡಲಿಲ್ಲ ಅಂತಂದ್ರೆ ಅದು ಜನರಿಗೆ ಮಾಡುವಂತ ದ್ರೋಹ ಅಂತ ನಾನು ಅನ್ಕೊಡ್ತೀನಿ ಹಾಗಾಗಿ ಆ ಜನರನ್ನ ರೀಚ್ ಮಾಡಲಿಕ್ಕೆ ಈ ರೀತಿಯಾದ ಒಂದು ಯೋಜನೆಯನ್ನ ಅನ್ಕೊಂಡೆ ಎಸ್ ಟಿ ಪಿ ಯಾವತ್ತೂ ಏನು ಮಾಡೋದಿಲ್ಲ ಅದನ್ನ ಹೇಳೋದಿಲ್ಲ ಏನು ಹೇಳಿದ್ರು ಅದನ್ನ ನಾವು ಮಾಡಿ ತೋರಿಸ್ತೀವಿ 14 ವರ್ಷದ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಇದನ್ನ ನಾನು ಪ್ರೂವ್ ಮಾಡಿ ನಾನು ತೋರಿಸ್ತೀನಿ ಪ್ರಾಮಾಣಿಕವಾಗಿ ನಾನು ಇದನ್ನು ತೋರಿಸ್ತೇನೆ ಹಾಗಾಗಿ ಈ ಬಾರಿ ನನ್ನ ಸೀರಿಯಲ್ ನಂಬರ್ 5 ನನ್ನ ಗುರುತಾದಂತಹ ಗ್ಯಾಸ್ ಸಿಲಿಂಡರ್ಗೆ ಮತ ಹಾಕುವುದರ ಮೂಲಕ ನನ್ನನ್ನ ಬೆಂಬಲಿಸಿದ್ರೆ ಒಬ್ಬ ಪ್ರಾಮಾಣಿಕ ಜನಸೇವಕನಾಗಿ ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ನಾನು ತಯಾರಿದ್ದೇನೆ ನನ್ನ ಅನುಭವ ನನ್ನ ವಿದ್ಯಾರ್ಹತೆ ನನ್ನ 17 ವರ್ಷದ ಹೋರಾಟದ ಜೀವನ ಮತ್ತು ನನ್ನ ಕಮಿಟ್ಮೆಂಟ್ ನನ್ನ ಬದ್ಧತೆ ಅದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಮತ ಹಾಕುವುದರ ಮೂಲಕ ನನ್ನನ್ನು ಗೆಲ್ಲಿಸಿ ಒಬ್ಬ ಜನಸ್ನೇಹಿ ಎಂಎಲ್ಎ ಸೇವೆಯನ್ನ ಬಳಸ್ಕೊಳ್ಳಿ ಅಂತ ಹೇಳಿ ನಾನು ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಜನರಿಗೆ ಅಪೀಲ್ ಮಾಡ್ತೇನೆ बस सर आपके नेशनल प्रेसिडेंट मजीद साहब ने तमाम बातें मुझे कह दी और ये दावा किया है कि आने वाले इंतजाम के बाद यदि पे
जिन एमएलए जरूर विधानसभा जाएंगे, एक एक तरह का कॉन्फिडेंस है। आप भी हल्के नसीब में आ जाए उम्मीदवार है सर, आपको क्या लगता है? नेशनल प्रेसिडेंट आप बहुत ज्यादा उम्मीद लगाए हैं, आपका क्या है? ये बार हम लोग डेफिनेटली कर्नाटक विधानसभा में एसटीपी का एमएलए विनोद जाएंगे। तमाम कर्नाटक का हर इश्यू, स्पेशली जो मजलूमों का जो इश्यू है, जो इश्यू कोई नहीं उठाने का है, जो इश्यू कोई बात करने के लिए नहीं चाहता है, वो इश्यू बात करने के लिए डरता है, ऐसा हर मसाइल को असेंबली के अंदर भी असेंबली के बाहर भी हम लोग रेज करेंगे, क्योंकि हम लोग को कोई हाईकमांड का डर नहीं है, क्योंकि जनता आवाम जो है वही हमारा हाईकमांड है। हाईकमांड यानी कि आवाम के हर इश्यू को हम लोग एड्रेस करेंगे। स्पेशली एनआर में ये बार बहुत पॉजिटिव है, ये बार जो एनआर का जो हालात में बीजेपी और एसटीपी को कॉम्पिटिशन है, तो ये बार पब्लिक बहुत अच्छा ओपिनियन है। स्पेशली आप देखे हैं हर दिन जो क्रिश्चियन कम्युनिटी का अलग अलग ग्रुप है उनका सपोर्ट डिक्लेयर किया, बहुजन समाज पार्टी से डिक्लेयर किया, भोवी समाज के लोग, अलग अलग समुदाय के लोग, वाल्मीकि समुदाय के लोग, अलग अलग लोग आकर भी हम लोग को सपोर्ट डिक्लेयर करे हैं, बहुत पॉजिटिव है। तो इसमें ऑलरेडी हम लोग हमारा जो एजेंडा, हमारा जो आने वाले दिन में जो काम हम लोग करेंगे वो भी हम लोग डिक्लेयर करे हैं। स्पेशली मैं फोकस करूंगा एजुकेशन, हेल्थ एंड हाउसिंग सेक्टर में। एनआर का अंदर एक हॉस्पिटल्स नहीं है, हेल्थ सेक्टर में हमारा एक 100 बेड मल्टी स्पेशलिटी हॉस्पिटल आएगा, ये प्रायोरिटी में आएगा, और हर वार्ड में क्लिनिक रहेगा। जिस वार्ड में प्राइमरी हेल्थ सेंटर नहीं है उधर नम्मा क्लिनिक आएगा। और तीसरी जो हेल्थ इंश्योरेंस जो कवरेज है ओनली 30% है एनआर में, तो विदिन 2 ईयर्स यहाँ का जितने भी 52,000 हाउसेस है, ये 52,000 हाउसेस को भी हेल्थ इंश्योरेंस का कवरेज में मैं लेके आऊंगा। उसपे एक क्या है, यशस्वी स्कीम है, आयुष्मान स्कीम है, प्राइवेट जो भी है, वट में हर फैमिली हेल्थ इंश्योरेंस में कवरेज होना है, ये मेरा प्रायोरिटी है। और दूसरा लेबर्स का भी जो है, लेबर्स का भी जो अनऑर्गेनाइज है उनको ऑर्गेनाइज करने का भी एक प्लान हमारा है, भी जो एनरोल करके रहेगा। ये है तो एजुकेशन सेक्टर में, इधर एक गवर्नमेंट का डिग्री कॉलेज अभी भी नहीं है, 21 ईयर्स में हमारे एमएलए डिग्री कॉलेज लाने के लिए भी काबिलियत नहीं रखते हैं, तो ये बार मेरा प्रायोरिटी है 2 डिग्री कॉलेज कॉन्स्टिट्यूशन को लाना है, एक वुमेन्स के लिए और एक जनरल डिग्री कॉलेज, और एक गवर्नमेंट का पॉलिटेक्निक और गवर्नमेंट का लॉ कॉलेज, क्योंकि आजकल लॉ पढ़ना बहुत जरूरी हो गया है। जितने भी जो मजलूम हो लीगली अच्छा अवेयर बनाना है, उसके लिए लॉ कॉलेज लाने का मेरा प्लान है। और जितने भी जो भी स्कूल्स है उसको अपग्रेडेशन करने का काम करें। दूसरा मैं हॉस्पिटल में और एक मिस हो गया, जो हमारा बीडी हॉस्पिटल है, बहुत बड़ा बिल्डिंग है, बहुत बड़ा इंफ्रास्ट्रक्चर है, मशीनरी है, यूजने वाला सिर्फ आउट पेशेंट देख रहे हैं, उसको अपग्रेडेशन करने का काम भी मेरा प्रोजेक्ट में है। और हाउसिंग स्कीम में अभी तक क्या हुआ, जो आश्रय जो स्कीम में 2002 जब पहली बार तनवीर साहब एमएलए बने थे तब लोग पैसे बने, 2002, 2003 और 2004 में 10,000 रुपए पैसे बने, ऑलरेडी वो बेनिफिशियरी मतलब लिस्ट में है, अभी तक उनको घर अलाट नहीं हुआ ना उनका पैसा नहीं बना। तो इसलिए मेरा प्रोजेक्ट है हर साल 1000 हाउसिंग देने का एक स्कीम है, मुस्लिम कोड का अलग अलग हाउसिंग स्कीम है, ये मेरा एक प्लान इसके लिए है। और दूसरा जितने भी इंफ्रास्ट्रक्चर डेवलपमेंट करने पार्क वगैरह, ये भी मेरा एक प्लान। दूसरा यूथ के लिए स्टूडेंट्स को डेवलपमेंट करना है, क्योंकि 15 इयर्स to 25 इयर्स में जो स्टूडेंट्स का एज ग्रुप है, ये एज ग्रुप में ऑलमोस्ट 45,000 लोग हैं, 45,000 यूथ्स हैं, तो इनके लिए अकेडमी हम लोग कॉन्फॉर्म करने वाले हैं। तो इसमें करियर गाइडेंस रहेगा, यानी कि काउंसलिंग रहेगा, एसएलसी के बाद पीयूसी के बाद कहाँ जाना है, क्या जाना है, एक सही तरीके से मोटिवेशन एंड उनका मार्गदर्शन रहेगा। उसके साथ साथ कॉम्पिटेटिव एग्जाम, कांस्टेबल से लेकर आईएएस एपीएस से जितने भी कॉम्पिटेटिव एग्जाम आता है उसको सही तरीके से कोचिंग करके हमारा एनआर कॉन्स्टिट्यूएंसी का लोग अच्छे गवर्नमेंट जॉब में जाना है, उसके लिए तमाम सपोर्ट हम लोग करेंगे। और एक स्पोर्ट्स अकेडमी, जो भी स्पोर्ट्स में टैलेंटेड लोग हैं उनको प्रमोट करने के लिए भी इधर हम लोग काम करेंगे। और दूसरा
एक अहम जो एनआर में आता है, एनआर का एमएलए जीतने के बाद गायब हो जाते हैं, लोगों को मिलते नहीं। हालांकि एमएलए हमारा आसपास रहना है, मिलजुल के रहना है, इसलिए एमएलए बनाते हैं। तो उसलिए एमएलए को ढूंढ के वो लोग आना है, एमएलए ढूंढ के आवाम तक पहुंचना है। इसलिए मेरा वो है हर 3 मंथ्स में एक बार, हर 3 महीने में एक बार, हर वार्ड में एक जनसंपर्क बोलकर एक आवाम के साथ आवाम की जो भी मसाइल है इसको ऊपर डिस्कशन करना। हमारा जितने भी ऑफिसर हो, कॉर्पोरेशन का हो, उड़ा का हो, दूसरे डिपार्टमेंट का जाकर उनके साथ उसको रिजॉल्व करने का काम करने वाले, क्योंकि ये बहुत इजी है, क्योंकि आप तमाम लोगों को मालूम है नार इलाके विद इन 5 किलोमीटर का रेडिएशन में है, 20 मिनट में कहीं भी पहुंच सकता है। तो एक सिस्टमेटिक तरीके से इधर हम लोग काम करेंगे। मैं आपका माध्यम से तमाम जो 2,80,000 वोटर्स को मैं अपील करता हूं, देखो आपके लिए काम करने के लिए, जद्दोजहद करने के लिए, आपका सेवा करने के लिए एक बंदा तैयार है। मैं ग्रेजुएट हूं, 16 साल से पब्लिक फील्ड में हूं और मेरा तजुर्बा है, मेरा एजुकेशन है, नॉलेज है, और मैं कोई भी हुकूमत आएगा लड़के इधर इधर का जो ग्रांट ला सकता हूं, उनका ऐसा मेरा कैपेसिटी है। तो आपका खादिम होकर काम करने के लिए मैं तैयार हूं, बस आप मुझे इस्तेमाल करना है, मुझे एमएलए बनाकर भेजकर आपका काम लेना है, उसमें बहुत बड़ा गरीबों का मजलूमों का फायदा होगा। मैं तमाम दानिश्वर लोग जो है, पढ़े लिखे तबका जो लोग हैं और बिजनेसमैन को जो लोग हैं, इंटेलेक्चुअल जो है, आपका माध्यम से आपको मैं रिक्वेस्ट करता हूं, क्योंकि ये लास्ट मोमेंट में ये बीजेपी आ जाएगा, वो हो जाएगा, ये हो जाएगा, ये धराने का जो हमारा जो है ये सब छोड़ के एक एक अहम डिसीजन, एक फर्म डिसीजन आप लीजिए। ये बार हम लोग एसडीपी को वोट करेंगे, अब्दुल मजीद को जिताएंगे, तो इसमें बहुत बड़ा फायदा हमारे गरीबों का, मुस्लिमों का, स्टूडेंट्स का, यूथ का होगा। और जो हालात एनआर का है, जो सोल्यूशन ड्रग्स ये सब बोलेकर हमारे नौजवान बर्बाद बोलेकर है, इसको एड्रेस करने वाले कोई नहीं है। कम से कम हमारे नौजवान का जो फिक्र करते हुए एसटीपी को जिताने का कोशिश की। सर, आपकी बात की शुरुआत में आपने कहा कि इस मरतबा रेस में आप और बीजेपी है, क्या आपका कॉन्फिडेंस है या ओवर कॉन्फिडेंस है, या लोगों का इतना साथ आपके साथ आ चुका है कि आप उस पर भरोसा करें? यह 100% है, क्योंकि हम लोग काम किए भाई, हम लोग क्या किए, काम किए। देखिए लास्ट टाइम एक अवार्ड का था मिसिंग वोटर्स का, एनआर का था मिसिंग वोटर्स अवार्ड का, लगातार 6 मंथ्स हम लोग इसके ऊपर काम किया, लोगों का वोटर्स एनरोल किया, 10,000 से ज्यादा हम लोग वोटर्स को, नए वोटर्स है मिसिंग वोटर्स को एनरोल किया। स्टेटमेंट देना, बात करना ये बड़ी बात नहीं है, अमल करना है ना, वो अमल किया है एसडीपी एसडीपी हर काम में हम अमल किए हैं, फील्ड में है, लोगों के साथ है, लोग देखे हैं ना, इसलिए मैं उम्मीद कर रहा हूं ये बार। और स्पेशली क्यों बोल रहा, देखिए लास्ट टाइम ज्यादा हम लोग क्रिश्चियन कम्युनिटी और दूसरा कम्युनिटी देते, ये बार वॉलंटियर आके वो लोग काम कर रहे हैं, इसलिए कॉन्फिडेंस है, एक अच्छा मार्जिन से इंशाल्लाह ये बार हमारा जीत हो जाएगा। सर, प्रत्याशी हो चुके हैं स्टार कैपिटल और बड़े बड़े लेखन वैसे में आ चुके हैं। सर, एसडीपी पढ़ने के स्टार कैपिटल स्कूल से देखिए हमारा स्टार कैपिटल, देखिए हमारा एमके फैजी साहब है, ऑलरेडी आपको हमारा स्टार कैपिटल का लिस्ट हम लोग अनाउंस किए हैं। तो हमारे जितने भी लीडर्स है, कैंपेनर्स है, वो आएंगे, कैंपेन भी करेंगे इंशाल्लाह। आज हमारे नेशनल प्रेसिडेंट आए, हमारे कार्यकर्ता का एक मीटिंग भी है आज, हमारे पार्टी में पार्टी है, पार्टी है। ओके, ये मैं सुनना चाहता हूँ।